Later, Jesus Christ to become very popular, and people are believed and said he was a godly man. At the same time, when popularity was increased, his enmity also increased beside. The oppositions are also increased. So day to day, his service to the poor and kindness was known to all, and he became very popular among all sections of the society. ಸಮಾಜದ ಎಲ್ಲ ವರ್ಗದ ಜನರ ನಂಬಿಕೆಗೆ ಅರ್ಹರಾಗ್ತಾರೆ, ಎಲ್ಲರೊಂದಿಗೆ ಪ್ರಸಿದ್ಧಿಯನ್ನು ಪಡ್ಕೊಳ್ತಾರೆ. ಸೊ ಬಿಕಾಸ್ ದ ಪೀಪಲ್ಸ್ ಆರ್ ಆಲ್ಸೋ ಕನ್ಸಿಡರಿಂಗ್ ಆಸ್ ಅ ಗಾಡ್ಲಿ ಮ್ಯಾನ್, ಅವನೊಬ್ಬ ದೈವಾಂಶ ಸಂಭೂತ ದೇವತಾ ಮಾನವ ಅನ್ನುವ ಒಂದು ನಂಬಿಕೆ ಜನರಲ್ಲೂ ಕೂಡ ಬಂತು. ದ ಸೇಮ್ ಟೈಮ್ ದ ಅಪೋಸಿಷನ್ಸ್ ಆರ್ ಆಲ್ಸೋ ಇನ್ಕ್ರೀಸ್. ಸೊ ಮೆನಿ ದ ಜೂ ಪ್ರೀಸ್ಟ್ಲಿ ಕ್ಲಾಸ್ ಪೀಪಲ್ಸ್ ಅಪೋಸ್ ಜೀಸಸ್ ಕ್ರೈಸ್ಟ್ ಅಂಡ್ ಕಂಪ್ಲೈನ್ against Jesus Christ to the governor of Roman Empire. The politers, Pilate, charging him to treason. So he declared he is a religious traitor. ಅವನೊಬ್ಬ ಧಾರ್ಮಿಕ ಅಥವಾ ಧರ್ಮದ್ರೋಹಿ ಅಂತೇಳಿ ಘೋಷಣೆಯನ್ನು ಮಾಡಿ ಅತನಿಗೆ ಶಿಕ್ಷೆಯನ್ನು ಕೊಡುವ ಕೆಲಸ ಮಾಡಿದ. ಸೊ ಹಿ ಪನಿಶ್ಡ್ ಟು ಕ್ರೂಸಿಫಿಕೇಶನ್, ಶಿಲುಬೆಗೆ ಏರಿಸುವ ಶಿಕ್ಷೆಯನ್ನು ಕೊಡ್ತಾರೆ. So after the trial, he was taken to Golgotha on Friday and crucified on the cross. Golgotha betta da mele karkondu hogi. So moodu jana kallarondige itananu kuda shilubege kelthavana. So that Friday, the Christians are observed the day, it is Good Friday. Even today they will be worshipped. And after the death, the peoples are realize the teachings of Jesus. What are his teachings? So Jesus Christ preached about God in simple terms. ತುಂಬ ಸರಳವಾದಂತಹ ತತ್ವಗಳನ್ನು ಬೋಧನೆ ಮಾಡುವಂತಹ ಕೆಲಸವನ್ನು ಮಾಡ್ತಾನೆ. ಸೊ ಹಿ ಟ್ರಾವೆಲ್ ಅಕ್ರಾಸ್ ದಿ ಪ್ಯಾಲೆಸ್ಟೈನ್ ರೀಜನ್ ಬಿಟ್ವೀನ್ ದ ಏಜ್ ಆಫ್ 30 to 33 years. ತನ್ನ 30 to 33 ಕಾಲಾವಧಿಯಲ್ಲಿ, ವಯಸ್ಸಿನ ಕಾಲಾವಧಿಯಲ್ಲಿ ಇಡೀ ಪ್ಯಾಲೆಸ್ಟೈನ್ ಪ್ರಾಂತ್ಯವನ್ನು ಸುತ್ತಾಟ ಮಾಡಿ ಧರ್ಮ ಬೋಧನೆಯನ್ನು ಮಾಡುವ ಕೆಲಸವನ್ನು ಇಲ್ಲಿ ಮಾಡ್ತಾನೆ. So with this preaching, he laid the foundation for peace and compassion in human society. ಸಮಾಜದಲ್ಲಿ ಶಾಂತಿ ಸಹಬಾಳ್ವೆಯನ್ನು ಸ್ಥಾಪನೆ ಮಾಡಲಿಕ್ಕೆ ಒಂದು ಭದ್ರ ಬುನಾದಿಯನ್ನು ಹಾಕುವ ಕೆಲಸ ಇಲ್ಲಿ ಜೀಸಸ್ ಕ್ರೈಸ್ಟಿಂದ ಆಗ್ತಾ. ಸೊ ವಾಟ್ ಇಸ್ ದ ಟೀಚಿಂಗ್ಸ್ ಆಫ್ ಜೀಸಸ್ ಕ್ರೈಸ್ಟ್? ಏನು ತತ್ವಗಳ ಬೋಧನೆಯನ್ನು ಮಾಡಿದರು ಅಂದರೆ, ಗಾಡ್ ಈಸ್ ಒನ್ ಅಂಡ್ ಹೀ ಈಸ್ ಮೋಸ್ಟ್ ಮರ್ಸಿಫುಲ್ ಅಂಡ್ ಹೀ ಈಸ್ ದ ಕ್ರಿಯೇಟರ್ ಆಫ್ ಆನ್ ಎಂಟೈರ್ ಕ್ರಿಯೇಷನ್. ಇಲ್ಲಿ ದೇವರು ಒಬ್ಬನೇ, ಅವನು ತುಂಬ ಕರುಣಾಮಯಿ, ಹಾಗೆ ಈ ಇಡೀ ಸೃಷ್ಟಿಯನ್ನು ಮಾಡಿದವನು ಅವನು. ಸೊ ವಾಟ್ ವಿ ಬಿಲೀವ್ ಇನ್ ಹಿಂದೂಯಿಸಮ್ ಆರ್ ಅದರ್ ರಿಲಿಜನ್, ದೇವನೊಬ್ಬ ನಾಮ ಹಲವು ಲೈಕ್ ದಟ್. ಆ್ಯಂಡ್ ಅದರ್, ಎವ್ರಿ ಒನ್ ಶುಡ್ ಡೆವಲಪ್ ಬ್ರದರ್ಹುಡ್ ಫೀಲಿಂಗ್ ಅಬೌಟ್ ಅದರ್ಸ್. ಇಟ್ಸ್ ಅನದರ್ ಇಂಪಾರ್ಟೆಂಟ್ ಟೀಚಿಂಗ್, ಬ್ರದರ್ಹುಡ್ ಟು ಮೇಂಟೈನ್ ಪೀಸ್ ಅಂಡ್ ಕೋಆಪರೇಷನ್ ಕೋಆರ್ಡಿನೇಷನ್ ಬಿಟ್ವೀನ್ ಅಸ್. ವಿ ಮಸ್ಟ್ ಬಿ ಫೀಲ್ ಬ್ರದರ್ಹುಡ್. ನಾವು ಸಹೋದರ ಮನೋಭಾವನೆಯಲ್ಲಿ ಬದುಕಬೇಕು, ಶಾಂತಿಯನ್ನು ಬದುಕಬೇಕು. ದರ್ ಇಸ್ ಅನದರ್ ಥಿಂಗ್. ಅಂಡ್ ಲವಿಂಗ್ ದ ಪೀಪಲ್ ಇನ್ ಡಿಸ್ಟ್ರೆಸ್ ಇಸ್ ಈಕ್ವಲ್ ಟು ವರ್ಷಿಪ್ ಇನ್ ಗಾಡ್. ಸೊ ಹೂ ಆರ್ ಡಿಸ್ಟ್ರೆಸ್ಸಿಂಗ್? ಸೊ ಇಲ್ಲಿ ದೀನ ದುರ್ಬಲರನ್ನ, ಅನಾಥರನ್ನ, ನಾವು ಜನರನ್ನ ಪ್ರೀತಿಸಬೇಕು. ಸೊ ನಾವು ಜನರನ್ನ ಪ್ರೀತಿಸೋದೆ ಏನಿದೆ, ಇದು ದೇವರನ್ನ ಪೂಜಿಸೋದಕ್ಕೆ ಸಮ. ಮತ್ತೊಂದು ತತ್ವವನ್ನೇ, ಸೊ ಲವಿಂಗ್ ಆಫ್ ದ ಪೀಪಲ್ಸ್ ಇನ್ ಡಿಸ್ಟ್ರೆಸ್ ಇಸ್ ಈಕ್ವಲ್ ಟು ವರ್ಷಿಪ್ ಆಫ್ ಗಾಡ್. ಅಂಡ್ ದ ಬಿಲೀವ್ ಒನ್ ಶುಡ್ ಸರ್ವ್ ಅದರ್ ವಿತೌಟ್ ಎಕ್ಸ್ಪೆಕ್ಟಿಂಗ್ ಎನಿಥಿಂಗ್ ಫ್ರಮ್ ದೆಮ್. ಸೊ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಜನರಿಗೆ ನಾವು ಸೇವೆಯನ್ನ ಮಾಡಬೇಕು ಅನ್ನುವಂಥದ್ದು. ಅಂಡ್ ಸರ್ವಿಂಗ್ ಪೀಪಲ್ ಇಸ್ ಈಕ್ವಲ್ ಟು ವರ್ಷಿಪ್ ಆಫ್ ಗಾಡ್. ಜನಸೇವೆಯೇ ಜನಾರ್ದನನ ಸೇವೆ ಅನ್ನುವ ತತ್ವವನ್ನು ಇಲ್ಲಿ ಬೋಧನೆಯನ್ನು ಮಾಡ್ತಾರೆ. ಅಂಡ್ ದ ಬಿಲೀವ್ ಇಫ್ ಒನ್ ರಿಪೆಂಟ್ಸ್ ಫಾರ್ ಇಸ್ ಮಿಸ್ಟೇಕ್, ಗಾಡ್ ವಿಲ್ ಫಾರ್ ಗಿವ್ ಯು. ಅಂದರೆ ಯಾವುದೇ ಒಬ್ಬ ಮನುಷ್ಯ ತಪ್ಪನ್ನು ಮಾಡಿದ್ರೆ, ಪಾಪವನ್ನು ಮಾಡಿದ್ರೆ ದೇವರು ಕ್ಷಮಿಸ್ತಾನೆ. ಬಿಕಾಸ್ ಈಸ್ ಮರ್ಸಿಫುಲ್, ಅವನು ಕರುಣಾಮಯಿ. ಸೊ ಅನ್ನದ ಮೋಸ್ಟ್ ಇಂಪಾರ್ಟೆಂಟ್, ಲವ್ ಯುವರ್ ಎನಿಮಿ, ನಿಮ್ಮ ಶತ್ರುಗಳನ್ನು ಕೂಡ ನೀವು ಪ್ರೀತಿಸಿ. ಅಂಡ್ ಡೂ ಗುಡ್ ಟು ದ ಪೀಪಲ್ ಹೂ ಟ್ರೈ ಟು ಹಾರ್ಮ್ ಯು. ಡೂ ಗುಡ್ ಟು ದ ಪೀಪಲ್ ಹೂ ಟ್ರೈ ಟು ಹಾರ್ಮ್ ಯು. ನಿಮಗೆ ತೊಂದರೆ ಕೊಟ್ಟವ್ರಿಗೂ ಕೂಡ, ಹಿಂಸೆ ಕೊಟ್ಟವ್ರಿಗೂ ಕೂಡ ನೀವು ಒಳ್ಳೆಯದನ್ನೇ ಮಾಡಿ ಅನ್ನುವಂಥ ತತ್ವಗಳನ್ನು ಇಲ್ಲಿ ಬೋಧನೆಯನ್ನು ಮಾಡ್ತಾರೆ.
So these are the most important teachings of Jesus Christ. So the simple teachings, so he delivered to his followers. And the spread of Christianity. The Christianity spread after the death of Jesus Christ. So when he traveled along Palestine and other regions, he preached his teaching. So the followers collect all those teachings. So when he was alive, the Jesus Christ, that is entrusted the responsibility of spreading the teaching and helping the people in distress to his 12 disciples. 12 disciples. ತನ್ನ 12 ಜನ ಶಿಷ್ಯಂದರಿಗೆ ಧರ್ಮ ಬೋಧನೆಯನ್ನು ಮಾಡ್ತಕ್ಕಂಥದ್ದು, ಜನರನ್ನು ಸೇವೆ ಮಾಡ್ತಕ್ಕಂಥದ್ದು, ದುರ್ಬಲರ ಸೇವೆಯನ್ನು ಮಾಡ್ತಕ್ಕಂಥ ಒಂದು ಜವಾಬ್ದಾರಿಯನ್ನು ವಹಿಸ್ತಾರೆ. ದೋಸ್ 12 ಡಿಸಿಪಲ್ಸ್ ಆರ್ ನೋನ್ ಆಸ್ ಅಪೋಸ್ಟಲ್ಸ್. ಆ 12 ಜನರನ್ನ, 12 ಜನ ಶಿಷ್ಯರನ್ನ ಅಪೋಸ್ಟಲ್ಸ್ ಅಂತೇಳಿ ಕರಿತಾ ಇದ್ವಿ. ಸೊ ದೀಸ್ ಅಪೋಸ್ಟಲ್ಸ್ ಫಾಲೋ ದ ಟೀಚಿಂಗ್ ಅಂಡ್ ಪ್ರೀಚಿಂಗ್ ಅಂಡ್ ಸ್ಪ್ರೆಡ್ ಕ್ರಿಶ್ಚಿಯಾನಿಟಿ ಲಾಂಗ್ ದಿ ವರ್ಲ್ಡ್. The most important apostle is Saint Peter. Saint Peter is the most important apostle of Jesus Christ. So he went to Rome and established a church and sent missionaries all over the world to spread the gospel. Rome ಗೆ ಹೋಗಿ ಅಲ್ಲಿ ಒಂದು ಚರ್ಚ್ ಅನ್ನು ನಿರ್ಮಾಣ ಮಾಡಿ, ಸೊ ಧರ್ಮ ಬೋಧಕರನ್ನ ಪ್ರಪಂಚದ ಬೇರೆ ಬೇರೆ ಸ್ಥಳಗಳಿಗೆ ಕಳಿಸಿಕೊಟ್ಟು, ಸೊ ಈ ಜೀಸಸ್ ಕ್ರೈಸ್ತನ ತತ್ವಗಳನ್ನು ಪ್ರಸಾರ ಮಾಡುವ ಕೆಲಸವನ್ನು ಈ ಸೈಂಟ್ ಪೀಟರ್ ಮಾಡ್ತಾನೆ. ಸೊ ಇಟ್ಸ್ ದ ಮೋಸ್ಟ್ ಇಂಪಾರ್ಟೆಂಟ್ ಡಿಸಿಪಲ್. ಅಂಡ್ ಟುಡೇ ದಿಸ್ ಚರ್ಚಸ್ ಹ್ಯಾವ್ ಬಿಕಮ್ ಅ ಮೋಸ್ಟ್ ಇಂಪಾರ್ಟೆಂಟ್ ರಿಲಿಜಿಯಸ್ ಸೆಂಟರ್ ಫಾರ್ ಕ್ಯಾಥೋಲಿಕ್ಸ್ ಆಫ್ ದಿ ವರ್ಲ್ಡ್. ಇವತ್ತಿಗೂ ಕೂಡ ರೋಮನ್ ಕ್ಯಾಥೋಲಿಕ್ ಚರ್ಚ್ ಅಂತಲೇ ಪ್ರಸಿದ್ಧಿಯನ್ನು ಪಡ್ಕೊಂಡಿದೆ. ಅಂಡ್ ಅಟ್ ದ ಸೇಮ್ ಟೈಮ್ ವೆನ್ ದ ಮಿಷನರೀಸ್ ಆರ್ ದ ಸ್ಟೂಡೆಂಟ್ಸ್ ಆಫ್ ಜೀಸಸ್ ಕ್ರೈಸ್ಟ್ started to spread Christianity, many obstacles are in front of them. ಅವರ ನಡುವೆ ಅನೇಕ ಅಡೆತಡೆಗಳನ್ನು ಕೂಡ ಅಲ್ಲಿ ನಾವು ನೋಡಬಹುದು. ಸೊ ಧರ್ಮ ಪ್ರಚಾರದಲ್ಲಿ ಆದಂತಹ ಅಡೆತಡೆಗಳು ಇನ್ ರೋಮ್ ಅದರ್ಸ್. ಸೊ ಆಫ್ಟರ್ ದಿ ಫಸ್ಟ್ ಸೆಂಚುರಿ, ಸೊ ರೋಮನ್ ಎಂಪರರ್ ಸ್ಟಾರ್ಟೆಡ್ ದಿ ಪರ್ಸಿಕ್ಯೂಟಿಂಗ್ ದ ಮಿಷನರೀಸ್. ಸೊ ಈ ಧರ್ಮ ಬೋಧಕರನ್ನ ಹಿಂಸೆ ಮಾಡುವಂತಹ ಕೆಲಸಗಳು ಇಲ್ಲಿ ಆರಂಭವನ್ನು ಪಡ್ತವೆ. ಬಟ್ ಸೊ ಮೆನಿ ಅಬ್ಸ್ಟಕಲ್ಸ್ ವಾರ್ ಕ್ರಿಯೇಟೆಡ್ ಇನ್ ಸ್ಪ್ರೆಡಿಂಗ್ ದ ವರ್ಡ್ ಆಫ್ ಜೀಸಸ್. The preachers did not withdraw from it. ಇಷ್ಟೆಲ್ಲ ತೊಂದರೆಗಳು, ಇಷ್ಟೆಲ್ಲ ಅಡೆತಡೆಗಳು ಬಂದರೂ ಕೂಡ, ಸೊ ಈ ಧರ್ಮ ಬೋಧಕರು ಯಾವುದಕ್ಕೂ ಹೆದರದೆ, ಸೊ ತಮ್ಮ ತತ್ವ ಬೋಧನೆಯನ್ನು ಮುಂದುವರಿಸುವ ಕೆಲಸವನ್ನು ಇಲ್ಲಿ ಮಾಡ್ತಾ ಬರ್ತೀವಿ. ಸೊ ದ ಪ್ರೀಚರ್ಸ್ ಆಫ್ ಕ್ರಿಶ್ಚಿಯಾನಿಟಿ ಕಂಟಿನ್ಯೂ ದಿಯರ್ ವರ್ಕ್ ಅನ್ಹಿಂಡರ್ಡ್, ಯಾವುದೇ ಭಯ ಇಲ್ಲದೆ, ಯಾವುದಕ್ಕೂ ಜಗ್ಗದೆ, ಸೊ ತಮ್ಮ ಒಂದು ಧರ್ಮ ಪ್ರಚಾರವನ್ನು ಮುಂದುವರಿಸುವ ಕೆಲಸ ಇಲ್ಲಿ ನಡೀತಾ ಬರ್ತಾರೆ. ಸೊ ದಿಸ್ ಟೈಮ್, so in a third century C, ಮೂರನೇ ಶತಮಾನದ ಹೊತ್ತಿಗೆ, the Christianity become a national religion in Rome. The Roman emperor Constantine in 4th century accepted Christianity as national religion. In 313 CE, 313ರಲ್ಲಿ ರೋಮ್ ಸಾಮ್ರಾಟ ಕಾನ್ಸ್ಟಾಂಟೈನ್ ಕ್ರೈಸ್ತ ಧರ್ಮವನ್ನು ತನ್ನ ರಾಜಧರ್ಮವನ್ನಾಗಿ ಅಕ್ಸೆಪ್ಟ್ ಮಾಡ್ಕೊಳ್ತಾನೆ. ಸೊ ಲೇಟರ್ it got the support of the state and spread into Rome, Greece, Macedonia and Asia Minor. ಯಾವಾಗ ಸಾಮ್ರಾಟನ ಆಶ್ರಯ ಸಿಕ್ತೋ, ಸೊ ಈ ಧರ್ಮ ರೋಮ್, ಗ್ರೀಕ್ ಮತ್ತು ಮೆಸಿಡೋನಿಯಾ ಹಾಗೂ ಏಷ್ಯಾದ ಮೈನರ್ಗಳಲ್ಲಿ ಪ್ರಚಾರವನ್ನು ಪಡ್ಕೊಳ್ತಾ ಹೋಯಿತು. ಸೊ ಇಟ್ಸ್ ವೆರಿ ರ್ಯಾಪಿಡ್ಲಿ ಸ್ಪ್ರೆಡ್ ಅಲಾಂಗ್ ದಿ ವರ್ಲ್ಡ್. ಆ್ಯಂಡ್